ಸಿಕ್ಕಿರೋದ್ನೆಲ್ಲ ತಿಂದು ಬಂದಿರೋ ವಾಂತಿ ಅಲ್ಲ ಚಿಕ್ಕವ. ಪ್ರೀತಿ ಮಾಡಿರೋನ್ ಜೊತೆ ಸೇರಿ ತಿಂದು ಬಂದಿರೋ ವಾಂತಿ. ಮುಂಚೆ ಮೂರು ತಿಂಗಳು ಬಸ್ರಾಗ್ ಬಂದವಳ ಅಂತ ಹೇಳ್ತಿದ್ದಾಳೆ, ಅರ್ಥ ಆಗಕ್ಕಿಲ್ವೆ? ಅಯ್ಯೋ ಅಯ್ಯೋ ಅಯ್ಯೋ, ಯಾಕುಟ್ ಹೋದಳೆ, ಯಾಕುಟ್ ಬಿಟ್ಟಿಯ ನನ್ನ ಹೋಟೆಲ್ ಪಾಪಿ ಪಾಪಿ ಹೇಳ ಮೇಲೆ ಹೇಳೆ. ಅಯ್ಯೋ ಮನೆ ಹಾಳಿ ಬೇವರ್ಸಿ ಮುಂಡೆ ಮುಂಡೆ ಅನ್ಬೇಡ, ನನ್ ಗಂಡ ಅವನೇ, ಚಿಕ್ಕವ ಅಲ್ಲ. ಯಾವ ಕಾನೂನ್ ಬಂದ್ರು ನಮ್ನೇನು ಮಾಡ್ಕೊಳಕ್ ಆಗಲ್ಲ. ಮದ್ವೆ ಆದ್ಮೇಲೆ ನಮ್ ಕಣ್ಣನ, ನಮ್ ಕಣ್ಣ ಆದ್ಮೇಲೆ ಮದ್ವೆನ, ಯಾವ್ದ್ ಬೇಕು ನೀನೆ ತೀರ್ಮಾನ ಮಾಡ್ಕೋ. ಮಗ, ನೀನು ಹುಟ್ಟಿದಾಗಿಂದನು ಒಂದಿಸಗೂ ಸಪ್ಪೆ ಕೂತಿಲ್ಲ ಕಣ್ಲ. ಈ ಮನೇಲಿ ಏನ್ ಗುಸುಗುಸು ನಡೀತಾ ಇದೆ? ಯಾಕೆ ಹಿಂಗ್ ಕೂತಿದೀಯ? ಇಡ್ತೀನ ನೀ ಹೇಳಿದಲ್ಲ ಈ ಮನೇಲಿ ನಡೀತಾ ಇತ್ತು. ನೀ ತಾಳಿ ಕಟ್ಟು ಅಂತ ಹೇಳಿದ್ರೆ ಒಂದ್ ಕತ್ತೆನು ಬಂದು ತಾಳಿ ಕಟ್ಬಿಡುತ್ತೆ. ಹಂಗಿರುವಾಗ ನೀ ಸೋದ್ರಲ್ಲೇ ತಾಳಿ ಕಟ್ಟಲ್ವೇನ್ಲ? ಹೌದು ಬಾವಾ, ಹತ್ತೆ ಹೇಳ್ತಾ ಇರೋದು ಸಂದಾಗೆ ಅದೆ. ಈ ಮಹಾರಾಣಿನ್ ಬಿಟ್ರೆ ಬೇರೆ ಯಾರು ನಮ್ಮ ಅಣ್ಣನ್ ಮಗನ್ಗೆ ಸಿಕ್ಕಕ್ಕಿಲ್ವಾ? ಅವ್ರ ಅಪ್ಪ ಓದ್ಮೇಕೆ ನೀನ್ ಆ ಜಾಗದಲ್ಲಿ ಇರಿ ಮಗನಾಗಿ ಅಣ್ಣನಾಗಿ ರೆಟ್ಟೆ ಬಲದಲ್ಲಿ ಎಲ್ಲರಿಗೂ ಅನ್ನ ಹಾಕಿದ್ಯಲ್ಲ, ಆ ವಿಶ್ವಾಸಕ್ಕೆ ಕರಿಯ ಮದ್ವೆ ಆದ್ರೂ ಆಗ್ಬೋದು. ಆವಾಗ ನೀನು ವರದಕ್ಷಿಣೆಗೆ ಒಂದ್ ಗಾಡಿ ಕೆಮ್ಮಣ್ಣು, ಹುಣ್ಸೆಕಾಯಿ, ಮಾವಿನಕಾಯಿ ಎಲ್ಲ ಸೇರಿಸಿ ಗಾಡಿ ಗಟ್ಲೆ ಅವಳಿಗೆ ಕಳ್ಸ್ಕೊಡು. ಇದನ್ನೆಲ್ಲ ನೆನೆಸ್ಕೊಂಡ್ರೆ ನನ್ ಮೈಯೆಲ್ಲ ಹತ್ಕೊಂಡು ಉರ್ದಂಗ್ ಹಾಕ್ತೈತೆ. ಸಾಕ್ ಮುಚ್ಚ ಬಾಯ. ಗೋಪ್ರ ಕಳಿಸಿ ಕೆಳಗ್ ಬಿದ್ರೆ ಊರ್ ನಾಯೆಲ್ಲ ಬಂದು ಉಚ್ಚವಯ ಜಾಗ ಅನ್ಕೊಂಡ ಮಣ್ಣನ್ನ ಮಗಳಾಗ್ ಬೆಳೆಸಿದ್ನ ಇವನು, ತಾಯಿಯಾಗ್ ಬೆಳೆಸ್ದ. ಹೆತ್ತ ತಾಯಿನೇ ವಿಷ ಕೊಟ್ರೆ ಯಾರ್ ತಾನೇ ಕಾಯ್ತಾರೆ? ನಾನು ನೋಡ್ತಾನೆ ಇದ್ದೀನಿ. ಇಲ್ಲೋಡು, ನಮ್ಮಣ್ಣ ಕುಡ್ದು ಬಿಟ್ಟು ಎಂಜಲಾಲ್ ಕುಡ್ದು ಬೆಳೆದಿರೋಳು ನಾನು. ನಮ್ಮಣ್ಣನ್ ಬಗ್ಗೆ ಯಾರಾನ ಏನಾನ ಮಾತಾಡಿದ್ರೆ ಅವ್ರ ನಾಳಿಗೆ ನಾವು ಸೀಳಿ ಬರ್ತೀನಿ. ಅಣ್ಣ ಅಣ್ಣ, ಏನ್ ಮಾಡ್ತಿದ್ದೀಯ ಅಣ್ಣ ನೀನು? ಈ ಜನ್ಮದಲ್ಲಂತೂ ನಿನ್ ಋಣ ತೀರ್ಸಕ್ ಆಗಲ್ಲ. ಮುಂದಿನ ಜನ್ಮ ಅಂತ ಇದ್ರೆ ನಿನ್ನ ಮನೆ ನಾಳೆ ಹೇಳ್ತಿದ್ಯಾ ನೀನು? ನಿನ್ ಬಟ್ಟೆ ಕರೆ ಆದ್ರೆ ನನ್ ಸೇರೆ ಕಮ್ಮಗುಡ್ತದೆ. ಮದು ಮಗ ಮೆರವಣಿಗೆಯಲ್ಲಿ ಬಂದು ಆಸೆ ಮಡೆ ಮೇಲೆ ಕುಂತ್ಕೊಂಡಾಗ ಇವಳು ಬಸ್ರಿ ಅಂತ ಗೊತ್ತಾದ್ರೆ ಊರಿನ ಜನದ ಮುಂದೆ ನಾ ತಲೆ ಎತ್ಕೊಂಡು ತಿರ್ಗಕ್ಕಾಯ್ತದ. ಅಣ್ಣ, ಊರಿನ ಜನ ಗೊತ್ತಾಗೋಕ್ ಮುಂಚೆ ಇದನ್ ತೆಗಸ್ಬಿಡೋಣ ಅಣ್ಣ, ತೆಗಸ್ಬಿಡೋಣ. ಮಗುಗೆ ಗೋಪಿನ್ ತಂದೆ ಮಾಡ್ಕೊಂಡು ಇನ್ನೊಬ್ಬನ್ನ ಮದ್ವೆ ಮಾಡ್ಕೊಳಕ್ಕೆ ನಾನೇನ್
ಮೂರು ಬಿಟ್ಟವಳಲ್ಲ. ಗೋಪಿ ಹತ್ರ ಹಣ ಆಸ್ತಿ ಅಂತಸ್ತಿ ಏನು ಇಳ್ದಿರ್ಬೋದು, ಆದ್ರೆ ಅವನು ನಮಗೆ ನಿಮಗೆ ಮನುಷ್ಯ ತಾನೆ. ನಾವು ತಿನ್ನೋ ಅನ್ನಾನೆ ಅವನು ತಿನ್ನೋದು. ಕೋಟಿ ಕೋಟಿ ಇದ್ರು ಹೊಟ್ಟೆ ಗಿಡಿಯೋ ಅಷ್ಟೇ ತಿನ್ನೋದು. ದುಡ್ಡಿರೋನ್ ಹೋಗೋದು ಸ್ಮಶಾನಕ್ಕೆ, ದುಡ್ಡಿಲ್ದಿರೋನ್ ಹೋಗೋದು ಸ್ಮಶಾನಕ್ಕೆ. ಇದನ್ನ ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ. ಅವನ್ಗ ಅವಮಾನ ಆಗೋ ಕಡೆ ನಾನ್ ಇರೋದಿಲ್ಲ. ಹಸ್ತಾಗ ಒಂದು ತೂಟ ಹಾಕ್ತಾನೆ ನನ್ ಗೋಪಿ. ಅವನ್ ನಂಬ್ಕೊಂಡು ನಾನ್ ಎಲ್ ಬೇಕಾದ್ರೂ ಹೋಗ್ತೀನಿ. ನಾನ್ ಇರೋ ಭೂಮಿನೇ ನನ್ನ ಭಾರ ಅನ್ಕೊಂಡ್ರೆ ನಾನ್ ಇಲ್ಲಿರಲ್ಲ. ನನ್ನ ನೆನಪು ಕೂಡ ಇಲ್ಲಿ ಸುಳಿಯಕ್ಕಿಲ್ಲ.